ಕೋಗಿಲೆ ಮತ್ತು ಗುಬ್ಬಚ್ಚಿ ಸ್ನೇಹ. ಒಂದು ಸುಂದರವಾದ ಹಸಿರು ಅರಣ್ಯದ ಅಂಚಿನಲ್ಲಿ ಒಂದು ದೊಡ್ಡ ಬಾವುಟದ ಮರವಿತ್ತು. ಆ ಮರದಲ್ಲಿ ಒಂದು ಕೋಗಿಲೆ ವಾಸಿಸುತ್ತಿತ್ತು. ಅದರ ಹೆಸರು ಕುಸುಮ. ಕುಸುಮಳು ಬೆಳಗ್ಗೆಯಿಂದ ಸಂಜೆಯವರೆಗೆ ತನ್ನ ಮಧುರ ಕಂಠದಿಂದ ಕೂಗುತ್ತಾ ಅರಣ್ಯವನ್ನು ಸಂಗೀತದಿಂದ ತುಂಬುತ್ತಿತ್ತು. ಅವಳ ಕೂಗು ಕೇಳಿದರೆ ಎಲ್ಲರ ಹೃದಯವೂ ನಲಿಯುತ್ತಿತ್ತು. ಆದರೆ ಕುಸುಮಳಿಗೆ ಒಂದು ದುಃಖವಿತ್ತು. ಅವಳು ತನ್ನ ಸ್ವಂತ ಮೊಟ್ಟೆಗಳನ್ನು ಇತರ ಪಕ್ಷಿಗಳ ಗೂಡಿನಲ್ಲಿ ಹಾಕಿ ಬೆಳೆಸುವ ಪ್ರಕೃತಿಯುಳ್ಳವಳು. ಆದ್ದರಿಂದ ತನ್ನ ಮಕ್ಕಳನ್ನು ಸಾಕುವ ಅನುಭವ ಅವಳಿಗೆ ಇರಲಿಲ್ಲ. ಅದೇ ಮರದ ಒಂದು ಸಣ್ಣ ಕೊಂಬೆಯ ಮೇಲೆ ಒಂದು ಗುಬ್ಬಚ್ಚಿ ದಂಪತಿಗಳು ವಾಸಿಸುತ್ತಿದ್ದರು. ಗುಬ್ಬಚ್ಚಿಯ ಹೆಸರು ಚಿಕ್ಕಿ. ಚಿಕ್ಕಿ ತುಂಬಾ ಚುರುಕು, ಕಷ್ಟಪಡುವ ಮತ್ತು ಸ್ನೇಹಶೀಲ ಪಕ್ಷಿ. ಅವಳು ತನ್ನ ಗಂಡ ಟಿಕ್ಕಿಯೊಂದಿಗೆ ದಿನವಿಡೀ ತಿರುಗಾಡಿ ಬೀಜಗಳನ್ನು, ಕೀಟಗಳನ್ನು ಸಂಗ್ರಹಿಸಿ ತನ್ನ 3 ಮರಿಗಳನ್ನು ಸಾಕುತ್ತಿದ್ದಳು. ಒಂದು ದಿನ ಮಳೆ ಬಂದಿತು. ಭಾರೀ ಮಳೆಯಲ್ಲಿ ಕುಸುಮಳ ಗೂಡು ತುಂಬಾ ತುಂಬಿ ಹೋಗಿ ಅವಳು ತುಂಬಾ ತೊಂದರೆಗೆ ಸಿಲುಕಿದಳು. ಅವಳು ತನ್ನ ಮಧುರ ಕಂಠದಿಂದ ಕೂಗುತ್ತಿದ್ದರೂ ಯಾರೂ ಸಹಾಯಕ್ಕೆ ಬರಲಿಲ್ಲ. ಆ ಸಮಯದಲ್ಲಿ ಚಿಕ್ಕಿ ಅವಳ ಮರಿಗಳನ್ನು ರಕ್ಷಿಸುತ್ತಾ ತನ್ನ ಗೂಡಿನಿಂದ ಹೊರಗೆ ನೋಡುತ್ತಿದ್ದಳು. ಕುಸುಮಳ ಕೂಗು ಕೇಳಿ ಅವಳು ತಕ್ಷಣವೇ ಹಾರಿ ಬಂದಳು. ಏನಾಯಿತು ಕುಸುಮ? ಏಕೆ ಇಷ್ಟು ದುಃಖದಿಂದ ಕೂಗುತ್ತಿದ್ದೀಯ ಎಂದು ಚಿಕ್ಕಿ ಕೇಳಿದಳು. ನನ್ನ ಗೂಡು ನೆನೆದು ಹೋಗಿದೆ. ನಾನು ಇಲ್ಲಿ ಕುಳಿತುಕೊಳ್ಳಲು ಸಹ ಸ್ಥಳವಿಲ್ಲ ಎಂದು ಕುಸುಮ ಕಣ್ಣೀರು ಹಾಕುತ್ತಾ ಹೇಳಿದಳು. ಚಿಕ್ಕಿ ತಕ್ಷಣವೇ ತನ್ನ ಗಂಡ ಟಿಕ್ಕಿಯನ್ನು ಕರೆದುಕೊಂಡು ಬಂದು ಕುಸುಮಳ ಗೂಡನ್ನು ಸರಿಪಡಿಸಲು ಸಹಾಯ ಮಾಡಿದರು. ಅವರು ಒಣ ಎಲೆಗಳನ್ನು, ತುಂಡುಗಳನ್ನು ತಂದು ಗೂಡನ್ನು ಬಲಪಡಿಸಿದರು. ಮಳೆ ನಿಂತ ನಂತರ ಕುಸುಮಳು ತುಂಬಾ ಸಂತೋಷಗೊಂಡಳು. ನೀವು ನನ್ನ ಸ್ನೇಹಿತರಲ್ಲ, ನನ್ನ ಕುಟುಂಬದವರು ಎಂದು ಅವಳು ಹೇಳಿದಳು. ಅಂದಿನಿಂದ ಕುಸುಮ ಮತ್ತು ಚಿಕ್ಕಿ ಅವಳ ಕುಟುಂಬದ ನಡುವೆ ಆಳವಾದ ಸ್ನೇಹ ಬೆಳೆಯಿತು. ಬೆಳಗ್ಗೆ ಕುಸುಮ ಕೂಗುತ್ತಿದ್ದರೆ ಚಿಕ್ಕಿ ಮತ್ತು ಟಿಕ್ಕಿ ಅವಳಿಗೆ ತಾಜಾ ಬೀಜಗಳನ್ನು ತಂದುಕೊಡುತ್ತಿದ್ದರು. ಕುಸುಮ ಅವರ ಮರಿಗಳಿಗೆ ತನ್ನ ಮಧುರ ಗೀತೆಗಳನ್ನು ಹಾಡುತ್ತಿದ್ದಳು. ಮರಿಗಳು ಕುಸುಮಳ ಕಂಠವನ್ನು ಕೇಳಿ ತುಂಬಾ ಸಂತೋಷಪಡುತ್ತಿದ್ದವು. ಒಮ್ಮೆ ಅರಣ್ಯದಲ್ಲಿ ದೊಡ್ಡ ಬೆಂಕಿ ಉಂಟಾಯಿತು. ಧೂಮವು ಎಲ್ಲೆಡೆ ಹರಡಿತು. ಎಲ್ಲಾ ಪಕ್ಷಿಗಳು ಭಯದಿಂದ ಹಾರಿ ಹೋಗುತ್ತಿದ್ದವು. ಚಿಕ್ಕಿಯ ಮರಿಗಳು ಇನ್ನೂ ಸಣ್ಣವಾಗಿದ್ದು ಹಾರಲು ಬರುತ್ತಿರಲಿಲ್ಲ. ಚಿಕ್ಕಿ ಮತ್ತು ಟಿಕ್ಕಿ ತುಂಬಾ ಚಿಂತಿಸುತ್ತಿದ್ದರು. ಆಗ ಕುಸುಮ ಬಂದಳು. ನೀವು ಮರಿಗಳನ್ನು ತೆಗೆದುಕೊಳ್ಳಿ, ನಾನು ಮುಂದೆ ಹಾರುತ್ತೇನೆ. ನನ್ನ ಕೂಗು ಕೇಳಿ ಎಲ್ಲರೂ ದಾರಿ ಬಿಡುತ್ತಾರೆ ಎಂದು ಹೇಳಿದಳು. ನನ್ನ ಗೂಡು ನೆನೆದು ಹೋಗಿದೆ. ನಾನು ಇಲ್ಲಿ ಕುಳಿತುಕೊಳ್ಳಲು ಸಹ ಸ್ಥಳವಿಲ್ಲ ಎಂದು ಕುಸುಮ ಕಣ್ಣೀರು ಹಾಕುತ್ತಾ ಹೇಳಿದಳು. ಚಿಕ್ಕಿ ತಕ್ಷಣವೇ ತನ್ನ ಗಂಡ ಟಿಕ್ಕಿಯನ್ನು ಕರೆದುಕೊಂಡು ಬಂದು ಕುಸುಮಳ ಗೂಡನ್ನು ಸರಿಪಡಿಸಲು ಸಹಾಯ ಮಾಡಿದರು. ಅವರು ಒಣ ಎಲೆಗಳನ್ನು, ತುಂಡುಗಳನ್ನು ತಂದು ಗೂಡನ್ನು ಬಲಪಡಿಸಿದರು. ಮಳೆ ನಿಂತ ನಂತರ ಕುಸುಮಳು ತುಂಬಾ ಸಂತೋಷಗೊಂಡಳು. ನೀವು ನನ್ನ ಸ್ನೇಹಿತರಲ್ಲ, ನನ್ನ ಕುಟುಂಬದವರು ಎಂದು ಅವಳು ಹೇಳಿದಳು. ಅಂದಿನಿಂದ ಕುಸುಮ ಮತ್ತು ಚಿಕ್ಕಿ ಅವಳ ಕುಟುಂಬದ ನಡುವೆ ಆಳವಾದ ಸ್ನೇಹ ಬೆಳೆಯಿತು. ಬೆಳಗ್ಗೆ ಕುಸುಮ ಕೂಗುತ್ತಿದ್ದರೆ ಚಿಕ್ಕಿ ಮತ್ತು ಟಿಕ್ಕಿ ಅವಳಿಗೆ ತಾಜಾ ಬೀಜಗಳನ್ನು ತಂದುಕೊಡುತ್ತಿದ್ದರು. ಕುಸುಮ ಅವರ ಮರಿಗಳಿಗೆ ತನ್ನ ಮಧುರ ಗೀತೆಗಳನ್ನು ಹಾಡುತ್ತಿದ್ದಳು. ಮರಿಗಳು ಕುಸುಮಳ ಕಂಠವನ್ನು ಕೇಳಿ ತುಂಬಾ ಸಂತೋಷಪಡುತ್ತಿದ್ದವು. ಒಮ್ಮೆ ಅರಣ್ಯದಲ್ಲಿ ದೊಡ್ಡ ಬೆಂಕಿ ಉಂಟಾಯಿತು. ಧೂಮವು ಎಲ್ಲೆಡೆ ಹರಡಿತು. ಎಲ್ಲಾ ಪಕ್ಷಿಗಳು ಭಯದಿಂದ ಹಾರಿ ಹೋಗುತ್ತಿದ್ದವು. ಚಿಕ್ಕಿಯ ಮರಿಗಳು ಇನ್ನೂ ಸಣ್ಣವಾಗಿದ್ದು ಹಾರಲು ಬರುತ್ತಿರಲಿಲ್ಲ. ಚಿಕ್ಕಿ ಮತ್ತು ಟಿಕ್ಕಿ ತುಂಬಾ ಚಿಂತಿಸುತ್ತಿದ್ದರು. ಆಗ ಕುಸುಮ ಬಂದಳು. ನೀವು ಮರಿಗಳನ್ನು ತೆಗೆದುಕೊಳ್ಳಿ, ನಾನು ಮುಂದೆ ಹಾರುತ್ತೇನೆ. ನನ್ನ ಕೂಗು ಕೇಳಿ ಎಲ್ಲರೂ ದಾರಿ ಬಿಡುತ್ತಾರೆ ಎಂದು ಹೇಳಿದಳು. ಕುಸುಮಳು ತನ್ನ ಜೋರಾದ ಕೂಗಿನಿಂದ ಮುಂದೆ ಹಾರುತ್ತಾ ದಾರಿ ತೋರಿಸಿದಳು. ಚಿಕ್ಕಿ ಮತ್ತು ಟಿಕ್ಕಿ ಮರಿಗಳನ್ನು ಬಾಯಲ್ಲಿ ಹಿಡಿದುಕೊಂಡು ಅವಳ ಹಿಂದೆ ಹಾರಿದರು. ಅವರು ಸುರಕ್ಷಿತ ಸ್ಥಳಕ್ಕೆ ತಲುಪಿದರು. ಆದರೆ ಕುಸುಮಳ ರೆಕ್ಕೆಗಳಿಗೆ ಸ್ವಲ್ಪ ಗಾಯವಾಗಿತ್ತು. ಆಗ ಚಿಕ್ಕಿ ತನ್ನ ಗಾಯಕ್ಕೆ ಔಷಧಿ ಎಲೆಗಳನ್ನು ತಂದು ಹಚ್ಚಿದಳು. ನೀನು ನಮ್ಮನ್ನು ಉಳಿಸಿದ್ದೀಯಾ? ನೀನು ನಮ್ಮ ಜೀವನದ ರಕ್ಷಕಿ ಎಂದು ಅವಳು ಕಣ್ಣೀರು ಹಾಕುತ್ತಾ ಹೇಳಿದಳು. ದಿನಗಳು ಕಳೆಯುತ್ತಾ ಹೋದವು. ಕುಸುಮಳು ಚಿಕ್ಕಿಯ ಮರಿಗಳನ್ನು ತನ್ನದೇ ಮಕ್ಕಳಂತೆ ಪ್ರೀತಿಸುತ್ತಿದ್ದಳು. ಅವಳು ಅವುಗಳಿಗೆ ಹಾರುವುದನ್ನು, ಗೀತೆ ಹಾಡುವುದನ್ನು ಕಲಿಸುತ್ತಿದ್ದಳು. ಚಿಕ್ಕಿ ಕುಸುಮಳಿಗೆ ಸಣ್ಣ ಸಣ್ಣ ಆಹಾರಗಳನ್ನು ತಂದುಕೊಡುತ್ತಿದ್ದಳು. ಅವರ ಸ್ನೇಹವು ಅರಣ್ಯದಲ್ಲಿ ಪ್ರಸಿದ್ಧವಾಯಿತು. ಒಂದು ದಿನ ಚಿಕ್ಕಿ ಕುಸುಮಳನ್ನು ಕೇಳಿದಳು, ನೀನು ಏಕೆ ಎಂದಿಗೂ ನಿನ್ನ ಸ್ವಂತ ಮಕ್ಕಳನ್ನು ಸಾಕುವುದಿಲ್ಲ? ಕುಸುಮ ದುಃಖದಿಂದ ನಗುತ್ತಾ ಹೇಳಿದಳು, ಇದು ನಮ್ಮ ಪ್ರಕೃತಿ. ಆದರೆ ನಿನ್ನ ಮಕ್ಕಳನ್ನು ನೋಡುವಾಗ ನನಗೆ ತುಂಬಾ ಸಂತೋಷವಾಗುತ್ತದೆ. ನೀನು ನನ್ನ ಕುಟುಂಬ. ಚಿಕ್ಕಿ ಅವಳನ್ನು ಆಲಿಂಗಿಸುವಂತೆ ರೆಕ್ಕೆಗಳಿಂದ ಆವರಿಸಿದಳು. ನೀನು ನಮ್ಮ ಕುಟುಂಬ.
ಜಾತಿ, ಗಾತ್ರ, ಸ್ವಭಾವ ಏನೇ ಇರಲಿ ಸ್ನೇಹಕ್ಕೆ ಯಾವುದೇ ಗಡಿ ಇಲ್ಲ. ಆ ಅರಣ್ಯದಲ್ಲಿ ಕೋಗಿಲೆ ಮತ್ತು ಗುಬ್ಬಚ್ಚಿಯ ಸ್ನೇಹವು ಎಲ್ಲಾ ಪಕ್ಷಿಗಳಿಗೆ ಪ್ರೇರಣೆಯಾಯಿತು. ಅವರು ಒಟ್ಟಿಗೆ ಸುಖ ದುಃಖಗಳನ್ನು ಹಂಚಿಕೊಂಡರು. ಬೇಸಿಗೆಯ ಬಿಸಿಲಿನಲ್ಲಿ ಒಟ್ಟಿಗೆ ನೆರಳು ಹುಡುಕಿದರು. ಮಳೆಗಾಲದಲ್ಲಿ ಒಟ್ಟಿಗೆ ರಕ್ಷಣೆ ಹುಡುಕಿದರು. ಅವರ ಸ್ನೇಹವು ಪ್ರಕೃತಿಯ ಸೌಂದರ್ಯಕ್ಕೆ ಉದಾಹರಣೆಯಾಯಿತು. ಇಂದಿಗೂ ಆ ಮರದ ಬಳಿ ಹೋದರೆ ಕೋಗಿಲೆಯ ಮಧುರ ಕೂಗು ಮತ್ತು ಗುಬ್ಬಚ್ಚಿಯ ಚಿಲುಪು ಒಟ್ಟಿಗೆ ಕೇಳುತ್ತವೆ.